ಹಲೋ ಫ್ರೆಂಡ್ಸ್, ಇವತ್ತು ನಾನು ವರ್ಮಿಸಿಲಿ ನೂಡಲ್ಸಲ್ಲಿ ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅನ್ನೋದನ್ನು ನೋಟ್ ಮಾಡ್ಕೊಳ್ಳಿ. ಚಿಕನ್, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಇದೆರಡನ್ನೂ ನಾನು ಒಂದೊಂದು ಕಟ್ಟಷ್ಟು ತೊಗೊಂಡಿದ್ದೀನಿ. ಇದೆರಡು ಗ್ರೈಂಡ್ ಮಾಡಿ ಹಾಕೋದು. ಇದಾದಮೇಲೆ ವರ್ಮಿಸಿಲಿ ನೂಡಲ್ಸ್ ರೋಸ್ಟೆಡ್ ತೊಗೊಂಡಿದ್ದೀನಿ ನಾನು. ರೋಸ್ಟೆಡ್ ಆದರೆ ಬೇಗ ಆಗುತ್ತೆ ಅಂತ. ಒಂದು ದೊಡ್ಡ ಈರುಳ್ಳಿ, ಒಂದು ದೊಡ್ಡ ಟೊಮ್ಯಾಟೊ, ಕೆಂಪು ಮೆಣಸಿನ್ಕಾಯಿ 3-4, ಹಸಿರು ಮೆಣಸಿನ್ಕಾಯಿನೂ ತೊಗೋಬೋದು, ಶುಂಠಿ ಬೆಳ್ಳುಳ್ಳಿ, ಬಿರಿಯಾನಿ ಎಲೆ ಒಂದು 2-3, ಇದು ಓಮ, ಅಜ್ವೈನ್ ಅಂತಾರೆ, ದಾಲ್ಚಿನ್ನಿ ಚಕ್ಕೆ, ಅನಾನಸ್ ಹೂವು, ಇದು ಸ್ವಲ್ಪನೇ ಸಾಕಾಗುತ್ತೆ, ಒಂದು ಲೀಫ್ ಇದೆಯಲ್ಲ ಅದಷ್ಟೇ ಸಾಕು, ಸೋಂಪು 1/2 ಸ್ಪೂನು, ಏಲಕ್ಕಿ ಒಂದು 3-4, ಲವಂಗ 2, ಕಾಳುಮೆಣಸು 3-4 ಸಾಕು, ಮರಾಠಿ ಮೊಗ್ಗು 2, ಅಚ್ಕಾರದ ಪುಡಿ 1 ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಟೀ ಸ್ಪೂನು, ಧನಿಯಾ ಪೌಡರ್ 1 ಸ್ಪೂನು, ಉಪ್ಪು ನಿಮಗೆ ಎಷ್ಟು ಬೇಕು ರುಚಿಗೆ ಅಷ್ಟು. ಫಸ್ಟ್ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಆಮೇಲೆ ಈರುಳ್ಳಿ ಹಾಕ್ಕೊಳ್ತೀನಿ ನಾನು. ಕಾಯ್ದಿದೆ ಇವಾಗ ಎಣ್ಣೆ. ನಾನು ಒಂದು ದೊಡ್ಡ ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿ ಫ್ರೈ ಆಗ್ತಾ ಇದೆ, ಬ್ರೌನ್ ಟರ್ನ್ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಅಷ್ಟರೊಳಗೆ ಟೊಮೆಟೊ ಹಾಕ್ತೀನಿ. ಈರುಳ್ಳಿ ಬ್ರೌನ್ ಆಗ್ತಾ ಇದೆ, ಈಗ ನಾನು ಟೊಮೆಟೊ ಹಾಕ್ತೀನಿ. ಇದಾದ ಕೂಡಲೇ ಸ್ವಲ್ಪ ಉಪ್ಪು ಹಾಕೋಣ. ಟೊಮ್ಯಾಟೊ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಟೊಮ್ಯಾಟೊ ಹಾಕಿದ ತಕ್ಷಣ ಉಪ್ಪು ಹಾಕಿದರೆ ಟೊಮೆಟೊ ಬೇಯ್ತಾ ಇರಬೇಕಾದ್ರೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ನಾವು ಗ್ರೈಂಡ್ ಮಾಡಬೇಕಾದ್ರೂ ಹಾಕ್ಕೊಳ್ತೀವಿ. ಒಗ್ಗರಣೆಗೂ ಸ್ವಲ್ಪ ಹಾಕ್ಕೊಂಡ್ರೆ ಅದರದ್ದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಚಿಕನ್ ಹಾಕ್ತಾಯಿದ್ದೀನಿ. ನಾನು ಮಸಾಲೆಗಳನ್ನೆಲ್ಲ ನಾನು ತೋರಿಸಿದ್ನಲ್ಲ, ಆ ಮಸಾಲೆಗಳು ಯಾವುದೂ ಒಗ್ಗರಣೆಗೆ ಹಾಕ್ತಾಯಿಲ್ಲ. ಅದು ಒಗ್ಗರಣೆಗೆ ಹಾಕೋದು ಅದೇ ಒಂದು ಬೇರೆ ರೆಸಿಪಿ ಇದೆ. ಇದು ಎಲ್ಲ ಗ್ರೈಂಡ್ ಮಾಡಿ ಹಾಕೊಳ್ಳೋದು. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇಡೋಣ. ಸ್ವಲ್ಪ ಹೊತ್ತು ಬೆಂದ್ಕೊಳ್ಳಿ ಚೆನ್ನಾಗಿ ಚಿಕನ್ನ. ಈಗ ಚಿಕನ್ ಬೇಯೋಷ್ಟರೊಳಗೆ ನಾವೆಲ್ಲ ಮಸಾಲೆಗಳನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳೋಣ. ಇದರಲ್ಲಿ ಪುದೀನ ಮತ್ತು ತೋರಿಸಿದ್ನಲ್ಲ ಎಲ್ಲ ಮಸಾಲೆಗಳು ಇದೆ. ಪುದೀನ, ಕೊರಿಯಾಂಡರ್ ಹಾಕ್ಕೊಂಡಿದ್ದೀನಿ. ಇನ್ನು ಇದೆಲ್ಲ ಹಾಕ್ಕೊಳ್ತೀನಿ ಇವಾಗ.
ಶುಂಠಿ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಲವಂಗ, ಚಕ್ಕೆ, ಇವಾಗ ನಾನು ತೋರಿಸಿದ್ನಲ್ಲ ಇದೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗ. ಚಿಕನ್ ಬೇಯ್ತಾ ಇದೆ, ಇದು ಹಾಫ್ ಬಾಯ್ಲ್ ಆಗಿದೆ. ಇವಾಗ ನಾನು ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಹಾಕ್ಕೊತೀನಿ. ಚಿಲ್ಲಿನೂ ಹಾಕ್ಕೊಂಡಿದ್ದೀನಿ, ನಿಮ್ಗೆ ತೋರಿಸಿದ್ದೀನಲ್ಲ, ಎರಡು ಹಾಫ್ ಹಾಕ್ಕೊಳ್ತೀನಿ. ಮೆಣಸಿನ್ಕಾಯಿ ಅರ್ಧ ಹಾಕಿದರೆ ಖಾರಕ್ಕೆ, ಇನ್ನು ಅರ್ಧ ಚಿಲ್ಲಿ ಪೌಡರ್ ಹಾಕ್ಕೊಳ್ತೀನಿ, ಸ್ವಲ್ಪ ಧನಿಯಾ ಪೌಡರು. ನಿಮಗೆ ಖಾರ ಎಷ್ಟು ಬೇಕೋ ಅದ್ರ ಮೇಲೆ ಹಾಕ್ಕೊಳ್ಳಿ. ನಾನು ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ತುಂಬ ಕಡಿಮೆ ಹಾಕಿದ್ರೂ ಚಿಕನ್ ಇರೋದ್ರಿಂದ ಅದು ಚೆನ್ನಾಗಿ ಅನಿಸಲ್ಲ. ಚಿಕನ್ ಬೇಯ್ತಾ ಇದೆ. ಇದು ನೋಡಿ, ಇಲ್ಲಿ ಗ್ರೈಂಡ್ ಮಾಡಿರೋ ಮಸಾಲ ಇದು, ಇದನ್ನು ಹಾಕ್ತಾಯಿದ್ದೀನಿ ನಾನು. ಅದು ಚೆನ್ನಾಗಿ ಮಸಾಲೆ ಮತ್ತು ಖಾರ ಎಲ್ಲ ಇದಕ್ಕೆ ಹಿಡ್ಕೊಂಡ್ಬಿಡಲಿ ಅಂತ ಇವಾಗಲೇ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಸ್ವಲ್ಪ ಹೊತ್ತು ಬೇಯಲಿ, ಆಮೇಲೆ ನಾವು ವರ್ಮಿಸೆಲ್ಲಿ ಹಾಕೋಣ. ಚಿಕನ್ ಬೆಂದಿದೆ. ಇವಾಗ ನಾನು ವರ್ಮಿಸೆಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ನಾನು ರೋಸ್ಟೆಡ್ ತೊಗೊಂಡಿದ್ದೀನಿ. ನೀವು ನಾರ್ಮಲ್ಲು ಬ್ಯಾಂಬಿನೋ ಎಲ್ಲ ಬರುತ್ತಲ್ಲ ಅದನ್ನು ತೊಗೋಬೋದು. ಅದಾದರೆ ನೀವು ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ಟು ಹಾಕಬೇಕು. ರೋಸ್ಟೆಡ್ ಆದರೆ ಬೇಗ ಆಗುತ್ತೆ ಅಂತ ನಾನು ರೋಸ್ಟೆಡ್ ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಮಾತ್ರ ಇದರಲ್ಲಿ ನೀವು ಎಷ್ಟು ಶಾವಿಗೆ ತೊಗೊಂಡಿರ್ತೀರ ಅಷ್ಟೇ ಕ್ವಾಂಟಿಟಿ, 1:1. ಇದು ಶಾವಿಗೆ ಸಾಫ್ಟ್, ರೈಸ್ ಥರ ಡಬಲ್ ಹಾಕೊಳ್ಳೋಕ್ಕಾಗಲ್ಲ, ಸಾಫ್ಟ್ ಇರೋದ್ರಿಂದ ಬೇಗ ಆಗಿಬಿಡುತ್ತೆ. ಹಾಗಾಗಿ 1:1 ತಗೊಳ್ಳಿ ನೀರು. ಇವಾಗ ನಾನು ಇದ್ರ ಮೇಲೆ ನೀರು ಹಾಕ್ತೀನಿ. ನಾನು ಸ್ವಲ್ಪ ಬಿಸಿ ಮಾಡಿಕೊಂಡೇ ಹಾಕಿದ್ದೀನಿ ನೀರನ್ನ. ಕ್ವಾಂಟಿಟಿ ಎಷ್ಟು ಅಂತ ಅಳತೆ ಮಾಡಿ ಬಿಸಿ ಮಾಡ್ಕೊಂಡಿದ್ದೀನಿ ನಾನು, ಬೇಗ ಆಗುತ್ತೆ ಅಂತ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಹಾಕಿಬಿಟ್ಟು ಒಂದು 10 ಮಿನಿಟ್ಸ್ ಒಳಗೆ ಇದಾಗಿ ಹೋಗ್ಬಿಡುತ್ತೆ. ತುಂಬಾ ಮಿಕ್ಸ್ ಮಾಡಬಾರ್ದು, ಯಾಕಂದರೆ ಇದು ಶಾವಿಗೆ ಅಲ್ವಾ, ಬೇಗ ರೈಸ್ ಥರ ಅಲ್ಲ, ಇದು ಸ್ವಲ್ಪ ಸಾಫ್ಟ್ ಇರೋದ್ರಿಂದ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಈಗ ಮಿಕ್ಸ್ ಮಾಡಿಕೊಂಡು ಕ್ಲೋಸ್ ಮಾಡಿದ್ರಾಯಿತು. ನೀವು ಅಂದ್ಕೊಂಡಿರ್ಬೋದು ಸೋಂಪು ಮತ್ತು ಓಮ ಯಾಕೆ ತೊಗೊಂಡಿದ್ದೀನಿ ಅಂತ. ಅದು ಬಿರಿಯಾನಿ, ಪಲಾವು ಎಲ್ಲದಕ್ಕೂ ಹಾಕ್ತೀನಿ ನಾನು. ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಇದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದು ಗ್ರೈಂಡ್ ಮಾಡೇ ಹಾಕಬೇಕು ಅದನ್ನು. ಈಗ ನಾನು ಕ್ಲೋಸ್ ಮಾಡಿರ್ತೀನಿ. ಸೊ ಇವಾಗ ಚಿಕನ್ ಹೇಗಾಗಿದೆ ಅಂತ ನೋಡೋಣ. ಓಪನ್ ಮಾಡಿ ನೋಡ್ತೀನಿ. ಸಿಮ್ಮಲ್ಲೇ ಬೇಯಿಸ್ಬೇಕಾಗುತ್ತೆ. ನೀವು ಸಿಮ್ಮಲ್ಲಿಟ್ಟರೆ ಇದು ಚೆನ್ನಾಗಿ ಶಾವಿಗೆ ಅರಳ್ತಾ ಇದೆ ನೋಡಿ. ಕೆಳಗಡೆದೆಲ್ಲ ಚೆನ್ನಾಗಿ ಅರಳಿದೆ. ಇನ್ನು ಮೇಲ್ಗಡೆದೆಲ್ಲ ಚೆನ್ನಾಗಿ ತಿರುಗಿಸ್ಬಿಟ್ಟು ಮತ್ತೆ ಒಂದು 5 ನಿಮಿಷ ಸಿಮ್ಮಲ್ಲಿಟ್ಟು ಲಿಡ್ ಕ್ಲೋಸ್ ಮಾಡಿಟ್ರೆ ಎಲ್ಲ ಕಡೆ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ನಾವು ಯಾವಾಗಲೂ ಯೂಶ್ವಲಿ ರೈಸ್ ಬಿರಿಯಾನಿನೇ ಮಾಡ್ತೀವಲ್ಲ, ಇದು ಒಂದು ಸಲ ಮಾಡಿ ನೋಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಇದು. ನಾನು 5 ಮಿನಿಟ್ಸು ಆದರೆ ಆಯಿತು, ಎಲ್ಲ ಮಗ್ಚಿದ್ದೀನಿ, ಚೆನ್ನಾಗಿ ಮಗ್ಚಿದ್ದೀನಿ. ನಾನು 5 ಮಿನಿಟ್ಸಲ್ಲಿ ರೆಡಿ ಆಗುತ್ತೆ. ಆದರೆ ನೆನ್ಪಿಡಿ, ಯಾವಾಗಲೂ ಸಿಮ್ಮಲ್ಲೇ ಬೇಯಿಸ್ಬೇಕಿದ್ನ. ನೀವು ಮಸಾಲೆ ಎಲ್ಲ ಹಾಕಿದ್ಮೇಲೆ ಸಿಮ್ಮಲ್ಲೇ ಇಟ್ಬಿಡಿ. ಮತ್ತು ಒಂದು 5 ಮಿನಿಟ್ಸ್ ಕ್ಲೋಸ್ ಮಾಡಿರ್ತೀನಿ. ಬಿರಿಯಾನಿ ರೆಡಿಯಾಗಿದೆ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ. ಸರ್ವಿಂಗ್ ಬೌಲಿಗೆ ಹಾಕ್ತೀನಿ.